ನಾವು ಸೋಮವಾರ ದಿನ ರಾಜ್ಯಪಾಲರನ್ನು ಭೇಟಿಯಾಗ್ತಿದ್ದೀವಿ, ಭೇಟಿಯಾಗಿ ಒತ್ತಾಯವನ್ನು ಮಾಡ್ತಿದ್ದೀವಿ ಮತ್ತು ಈ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ಪ್ರಾಮಾಣಿಕತೆ, ಭ್ರಷ್ಟಾಚಾರ ರಹಿತ, ನಾನು ಪ್ರಾಮಾಣಿಕ ಅಂತ ಹೇಳುವಂಥ ಈ ಮುಖ್ಯಮಂತ್ರಿ ಮತ್ತು ಅವ್ರ ಸರ್ಕಾರ ನಿಮಗೇನಾರ ಕಿಂಚಿಷ್ಟು ಪ್ರಾಮಾಣಿಕತೆಯನ್ನಂಥದ್ದು ಏನಾರ ಕಿಂಚು 1% ಇದ್ದರೆ ತೋರಿಸಿ ನಿಮ್ಮ ಪ್ರಾಮಾಣಿಕತೆಯನ್ನು. ನಿಮ್ಮ ಕೇಳ್ತಾ ಇದ್ದೀವಿ, ಲೋಕಾಯುಕ್ತಕ್ಕೆ ತನಿಖೆ ಕೊಡಿಯಪ್ಪ ಸ್ವಾಮಿ, ಎಲ್ಲೆಲ್ಲೂ ಬೇಡ, ಲೋಕಾಯುಕ್ತಕ್ಕೆ ಇಂಡಿಪೆಂಡೆಂಟ್ ಬಾಡಿ ಅಲ್ಲಿಗೆ ತನಿಖೆ ಕೊಡಿ. ಈ ಆಪಾದನೆಯನ್ನು ಮಾಡಿದಾರಲ್ಲ, ಈ ಆಪಾದನೆಯನ್ನು ಲೋಕಾಯುಕ್ತಕ್ಕೆ ವಹಿಸಿ. ಒಂದನೇದು. ಎರಡನೇದು, ಇನ್ನೊಬ್ಬರು ನಮ್ಮ ಸನ್ಮಾನ್ಯ ಚಲುವರಾಯ ಸ್ವಾಮಿಯವರು ಅವ್ರ ಮೇಲೆ ಏನು ಆಪಾದನೆ ಬಂದಿದೆ, ಇವತ್ತು ನೇರವಾಗಿ ರಾಜ್ಯಪಾಲರಿಗೆ ಪತ್ರ ಬಂದಿರುವಂಥದ್ದು, 7 ಜನ ಅಧಿಕಾರಿಗಳನ್ನು ಅವ್ರು 6-8 ಲಕ್ಷ ಹಣವನ್ನು ಕೊಡಬೇಕು, ಅದೇ ಸ್ಥಾನದಲ್ಲಿ ಉಳ್ಕೋಬೇಕು ಅಂದರೆ ಅಂತ ಬಂದಿರುವಂಥ ಆಪಾದನೆ ಆಧಾರಿತವಾಗಿ ರಾಜ್ಯಪಾಲರು ಮುಖ್ಯ ಕಾರ್ಯದರ್ಶಿಗೆ ಪತ್ರವನ್ನು ಕಳಿಸಿದ್ದಾರೆ. ತಕ್ಷಣ ಇದ್ರ ಬಗ್ಗೆ ಕ್ರಮ ವಹಿಸಿ ಅಂತ. ಆ ಪ್ರಕಾರದಲ್ಲಿ ನೋಡ್ರಿ, ಅಲ್ಲಿರುವಂಥ ಜಾಯಿಂಟ್ ಡೈರೆಕ್ಟರ್, ಮಂಡ್ಯ ಜಿಲ್ಲೆಯ ಜಾಯಿಂಟ್ ಡೈರೆಕ್ಟರ್ ಅಶೋಕ್ ಅವ್ರನ್ನೇ ಒಂದು ಹೇಗೆ ಪೊಲೀಸ್ ಕಾನ್ಸ್ಟೇಬಲ್ಗಳನ್ನು ಹಣ ಕಲೆಕ್ಷನ್ ಮಾಡಲಿಕ್ಕೆ ಬಳಕೆ ಮಾಡುವಂಥದ್ದು, ಅಧಿಕಾರಿಗಳನ್ನೇ ಇವರಿಗೆ ಕಲೆಕ್ಷನ್ ಏಜೆಂಟ್ಗಳು ಅಧಿಕಾರಿಗಳನ್ನೇ ಮಾಡ್ಕೊಂಡಿದ್ದಾರೆ ಅನ್ನೋಂಥ ಆಪಾದನೆ ಎದ್ದು ಕಾಣ್ತಿದೆ. ಅದೇ ರೀತಿ ಚಲುವರಾಯ ಸ್ವಾಮಿಯವರು ಮೊದಲು ಡ್ರೈವರ್ ಇನ್ಸಿಡೆಂಟ್ ಆಯಿತು, ಈಗ ಎರಡನೇ ಇನ್ಸಿಡೆಂಟು ಬ್ಯಾಕ್ ಟು ಬ್ಯಾಕೆ. ಇವತ್ತು ಪೇ ಚಲುವರಾಯ ಸ್ವಾಮಿ ಕ್ಯಾಂಪೇನನ್ನು ಇವತ್ತು ನೋಡ್ತಾ ಇದ್ದೀವಿ ಪತ್ರಿಕಾ ಮಾಧ್ಯಮದಲ್ಲಿ, ಅಲ್ಲಿ ಇಲ್ಲಿ ಎಲ್ಲ ಕಡೆ ಇಲ್ಲಿ ಪೇ ಡೆಪ್ಟಿ ಸಿ ಎಮ್ ಇದೆ, ಪೇ ಸಿ ಎಮ್ಮುನು, ಈ ರೀತಿ ಎಲ್ಲ ಪೇ ಸಿ ಎಮ್ಮು, ಪೇ ಡೆಪ್ಟಿ ಸಿ ಎಮ್ಮು, ಪೇ ಮಿನಿಸ್ಟರ್, ಪೇ ಚಲುವರಾಯ ಸ್ವಾಮಿ ಎಲ್ಲ ಕಡೆ ಕೇಳ್ತಾ ಇದ್ದೀವಿ. ಸೊ ಎಲ್ಲ ಇದು 2-2.5 ತಿಂಗಳಲ್ಲೇ ಇಷ್ಟು ಪ್ರಚಾರ ಪ್ರಚಲಿತವಾಗಿದ್ದಾರೆ ಇವರ ಭ್ರಷ್ಟಾಚಾರ ಎಲ್ಲ ಕಡೆ ಪೇ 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 ಅನ್ನೋಂಥದ್ದು ಪ್ರತಿಯೊಂದು ಹಂತದಲ್ಲೂ ಪೇ ಪೇ ಆಗಿಬಿಟ್ಟಿದೆ. ಹಾಗಾಗಿ ಪೇಗಳು ಚಲುವರಾಯ ಸ್ವಾಮಿಯವ್ರದ್ದು, ಅವ್ರು ನೋಡಿ ಎಷ್ಟು ಉತ್ಕಟತನ, ಬಂಡತನ, ಜ್ಞಾನ ಕಮ್ಮಿ ಇರುವಂಥದ್ದು. ನೇರವಾಗಿ ರಾಜ್ಯಪಾಲರಿಗೆ ಈ ರೀತಿ ಪತ್ರ ಬಂದಿದ್ದನ್ನು ನೀವು ಸರ್ಕಾರಕ್ಕೆ ನೀವು ಹಸ್ತಾಂತರ ಮಾಡಬಾರ್ದಿತ್ತು, ಅಲ್ಲಿ ಕಳಿಸ್ಬಾರ್ದಿತ್ತು ಅಂತ ಕೇಳುವಂಥ ಧೈರ್ಯ ನೋಡ್ರಿ. ಬಂದಿರೋ ಪತ್ರವನ್ನು ಕ್ರಮನೇ ವಹಿಸ್ಬಿಡಿ ಅಂತ ಹೇಳೋಂಥ ಧೈರ್ಯ ಎಷ್ಟಿದೆ ಇವ್ರು ನೋಡ್ರಿ. ಜೆನ್ಯುನಿಟಿ ಇದ್ದರೆ ಸರ್ಕಾರದಲ್ಲಿ ಕೂತ್ಕೊಂಡು ಇವತ್ತು ಲೋಕಾಯುಕ್ತ ಕೊಡ್ಬೋದಿತ್ತು. ತಕ್ಷಣ ಬಂದಿದ್ದ ತಕ್ಷಣವೇ ಇನ್ನೂ ನೋಡೇ ಇಲ್ಲ ಮುಖ್ಯಮಂತ್ರಿ, ಅದು ಫೇಕ್. ಯಾರಪ್ಪ ಇವ್ರಿಗೆ ಹೇಳಿದ್ರು ಫೇಕು, ಇವ್ರಿಗೆ ಯಾರು ಹೇಳಿದ್ರು ಫೇಕು ಅಂತ? ಇವರೇ ಸರ್ಟಿಫಿಕೇಷನ್, ಸಿ ಐ ಡಿಗೆ ಹೋದರೆ ಏನಾದ್ರು ನ್ಯಾಯ ಸಿಗುತ್ತೆ? ಮುಖ್ಯಮಂತ್ರಿ ಆಲ್ರೆಡಿ ಫೇಕ್ ಅಲ್ಲ, ಅದು ಒರಿಜಿನ್ ಫೇಕ್ ಅಂತ ಹೇಳಿಬಿಟ್ಟು ಕೂತಿದ್ದಾರೆ, ಏನು ನ್ಯಾಯ ಸಿಗುತ್ತೆ? ಎಷ್ಟು ಬಂಡತನ ನೋಡ್ರಿ ಈ ಸರ್ಕಾರದಲ್ಲಿ. ಹಾಗಾಗಿ ಈ ಎರಡೂ ಕೇಸನ್ನು ನಾವು ಕೇಳ್ತಿರೋದು, ಲೋಕಾಯುಕ್ತಕ್ಕೆ ತನಿಖೆಗೆ ವಹಿಸುವಂಥದ್ದು ಮಾಡಿ, ಲೋಕಾಯುಕ್ತ ತನಿಖೆಗೆ ವಹಿಸಿ ತಕ್ಷಣ ಇವರು ರಾಜೀನಾಮೆಗಳನ್ನು ಕೊಡಬೇಕು, ತಕ್ಷಣ ಇವ್ರನ್ನ ವಜಾ ಮಾಡಬೇಕು. ಮುಖ್ಯಮಂತ್ರಿಗಳು ವಜಾ ಮಾಡಿ ಲೋಕಾಯುಕ್ತದಲ್ಲಿ ತನಿಖೆಯಾಗಿ ಅವರು ಸತ್ಯಾಸತ್ಯತೆಯ ಮೇಲೆ ಆಧಾರಿತವಾಗಿ ಮುಂದಿನ ಕ್ರಮ ಇರಲಿ. ಈಗಂತೂ ತಕ್ಷಣ ಅವ್ರನ್ನ ವಜಾ ಮಾಡಬೇಕು, ಹಣ ಬಿಡುಗಡೆ ಮಾಡಬೇಕು ಗುತ್ತಿಗೆದಾರರಿಗೆ, ಮತ್ತು ತನಿಖೆ ಆಗಬೇಕು, ಲೋಕಾಯುಕ್ತದಿಂದ ತನಿಖೆ ಆಗಬೇಕು. ಉಪಮುಖ್ಯಮಂತ್ರಿಗಳಾಗಿರುವಂಥ, ಬೆಂಗಳೂರು ಅಭಿವೃದ್ಧಿ ಸಚಿವರಾಗಿರುವಂಥ, ಬೆಂಗಳೂರು ಏನು ಹೇಳ್ತಾರೆ, ಬೆಂಗಳೂರು ಡೆವಲಪ್ಮೆಂಟ್ ಮಿನಿಸ್ಟರ್ ಅಂತ ಕರೆಯಲ್ಲ ಯಾರು ಅವ್ರನ್ನ, ಬೆಂಗಳೂರು ಡಿಸ್ಟ್ರಕ್ಟಿವ್ ಮಿನಿಸ್ಟರ್ ಅಂತ, ಬೆಂಗಳೂರು ನಿರ್ನಾಮ ಮಂತ್ರಿ ಅಂತ ಹೊಸ ಖಾತೆಯನ್ನು ನಿರ್ಮಾಣ ಆಗ್ತಿದೆ. ಸೊ ಹಾಗಾಗಿ ಬೆಂಗಳೂರು ನಿರ್ನಾಮ, ಕೆಂಪೇಗೌಡರ ಹೆಸರು ಹೇಳೋದು, ಕೆಂಪೇಗೌಡರು ನಾಡು ಕಟ್ಟಿದ್ರು, ಇವ್ರ ನಾಡನ್ನು ದಯವಿಟ್ಟು ಇನ್ನೊಂದೇ ಒಂದು ಕೋರಿಕೆ, ದಯವಿಟ್ಟು ಇನ್ನೊಂದ್ಸಲ ಕೆಂಪೇಗೌಡರ ಹೆಸರು ಯೂಸ್ ಮಾಡ್ಬಿಡಪ್ಪ, ಅಷ್ಟೇ ನಮ್ಮ ಕೋರಿಕೆ. ನೀನು ಪಾಪ ಅವ್ರಿಗೆ ಯಾಕೆ ಅಷ್ಟು ಗೌರವ ಮಾಡ್ತೀರಾ? ದಯವಿಟ್ಟು ನಿಮ್ಮ ಉಳಿವಿಗಾಗಿ ನೀವು ಅವ್ರ ಹೆಸರು ಬಳಕೆ ದಯವಿಟ್ಟು ಮಾಡಬೇಡಿ ಅಂತ ಅಷ್ಟೇ ನನ್ನ ಸಣ್ಣ ಪ್ರಾರ್ಥನೆ. ನೀವು ಡಿಸ್ಟ್ರಕ್ಟಿವ್ ಮಿನಿಸ್ಟ್ರ್ ಇದ್ದೀರಾ, ನೀವು ಇದೇ ಕಂಟಿನ್ಯೂ ಮಾಡ್ತೀರಾ, ಯಾಕೆಂದರೆ ಬ್ರ್ಯಾಂಡು ಇಲ್ಲ, ಯಾವುದೂ ಇಲ್ಲ, 1 ರೂಪಾಯಿ ಹಣ ಕೊಟ್ಟಿದ್ದೀರೇನಪ್ಪ ಈ ಒಂದು ಬಡ್ಜೆಟಲ್ಲಿ? ಬೆಂಗಳೂರು ಅಭಿವೃದ್ಧಿಗೆ ನೀವು 1 ರೂಪಾಯಿ ಹಣ ಕೊಟ್ಟಿದ್ದೀರಾ? ರೈತ ವಿರೋಧಿ ಸರ್ಕಾರ ಅಂದರೆ ನಿಮ್ಮದು, ಬೆಂಗಳೂರು ವಿರೋಧಿ ಸರ್ಕಾರ ಅಂದರೆ ನಿಮ್ಮದು, ಯಾಕೆಂದರೆ ಬೆಂಗಳೂರು ಜನ ನಿಮ್ಗೆ ಮತ ಕೊಟ್ಟಿಲ್ಲ, ಹಾಗಾಗಿ ಬೆಂಗಳೂರು ವಿರೋಧ. ಈ ರೀತಿ ಉಸಿರು ಕಟ್ಟುವಂಥ ವಾತಾವರಣವನ್ನು ಇಡೀ ಗುತ್ತಿಗೆದಾರನ ಅಸಹಾಯಕರನ್ನಾಗಿ ಮಾಡಬೇಕು, ಸತಾಯಿಸ್ಬೇಕು, ಕಾಟ ಕೊಡಬೇಕು, ಹಿಂಸೆ ಕೊಡಬೇಕು ಅನ್ನೋಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ ಹೊರತು ನಿಮ್ಗೆ ಯಾವ ಸದುದ್ದೇಶನೂ ಇಲ್ಲ, ಯಾವ ಒಂದು ನ್ಯಾಯ ನೀತಿ ಧರ್ಮ ಅನ್ನೋಂಥದ್ದು ನಿಮ್ಮ ಒಂದು ಕಣದಲ್ಲೂ ಇಲ್ಲ, ಒಂದು ಸಣ್ಣ ಕಲ್ಪನೆಯೂ ಇಲ್ಲ ನಿಮಗೆ ನ್ಯಾಯ ನೀತಿ ಧರ್ಮ ಅನ್ನೋಂಥ ಕಿಂಚಿಷ್ಟು ಕಾಳಜಿ ಇಲ್ಲ. ಅದರ ಬದ್ಧತೆ ಇಲ್ಲದೇದವರು
ಈಗಿನ ಕಾಂಗ್ರೆಸ್ ಸರ್ಕಾರ, ಅದರ ಮುಖ್ಯಮಂತ್ರಿಗಳು, ಅದರ ಸಚಿವರು ಈ ಒಂದು ದಿಕ್ಕಿನಲ್ಲಿ ವಿಶೇಷವಾಗಿ ನಮಗೆ ಬೆಂಗಳೂರಿಗೆ ತಾವು ಕೊಟ್ಟಂಥ ಬೆಂಗಳೂರಿಗೆ ಸಂಬಂಧವಿಲ್ಲದವ್ರನ್ನ ಬೆಂಗಳೂರು ಅಭಿವೃದ್ಧಿ ಸಚಿವರು ಮಾಡಿಬಿಟ್ಟಿದ್ದೀರಾ. ಸೊ ಬೆಂಗಳೂರಿನಲ್ಲಿ ನೀವು 7-8 ಜನ ಮಂತ್ರಿಗಳನ್ನ ಮಾಡಿದ್ದೀರಾ, ಇಲ್ಲಿಂದ ಯಾಕೆ ಹೊರಗಿಂದ ನಮಗೆ ಇಂಪೋರ್ಟ್ ಕೊಟ್ಟಿದ್ದೀರಾ? ಸೊ ಇಂಥ ಇಂಪೋರ್ಟ್ ಪೀಸನ್ನು ನೀವು ಎಕ್ಸ್ಪೋರ್ಟ್ ಮಾಡ್ಕೊಂಬಿಡಿ ಅಂತಲೂ ಹೇಳಿ ಇವತ್ತಿಷ್ಟು ವಿಚಾರಗಳನ್ನು. ಮತ್ತು ಬೆಂಗಳೂರಿನಲ್ಲಿ ಇವರು ಅಧಿಕಾರಕ್ಕೆ ಬಂದಾಗಿಂದ ಯಾವುದೋ ಪ್ಲ್ಯಾನ್ ಸ್ಯಾಂಕ್ಷನೇ ಇಲ್ಲ, ಬೆಂಗಳೂರಿನಲ್ಲಿ ಯಾವುದು ಪ್ಲ್ಯಾನ್ ಸ್ಯಾಂಕ್ಷನ್ ಇಲ್ಲ. ಅದಕ್ಕೆ ರೇಟ್ ಎಷ್ಟಿದೆ ಅಂತ ನೀವು ಕೇಳ್ಕೋಬೇಕು. ಅದನ್ನು ಕೇಳಿ ಕೇಳಿನೇ ಭಯ ಆಗಿಬಿಟ್ಟಿದೆ. ಸ್ಯಾಂಕ್ಷನ್ಗೊಂದು ರೇಟು, ಓಸಿಗೊಂದು ರೇಟು, ಹಂಗೆ ಹೇಳ್ತಾರಲ್ಲ, ಯಾವುದೋ ಒಂದು ಆಡಿದೆಯಲ್ಲ, ಅದು ಎರಡನ್ನು ಸೇರಿಸಿ ತೊಗೊಂಬಿಟ್ಟಿದ್ದಾರೆ. ಸೊ ಹಾಗಾಗಿ ಈ ರೀತಿ ಇವರ ಕಾರ್ಯವೈಖರಿ ಹೀಗಿದೆ. ಇನ್ನು ಬೇರೆ ಬೇರೆ ಇದ್ದಾವೆ, ಎಲ್ಲ ಜಾಸ್ತಿ ನೆನಪಾಗ್ತಿಲ್ಲ, ಇಷ್ಟಕ್ಕೆ ಸೀಮಿತ ಮಾಡೋಣ. ಮತ್ತು ನೋಡಿ, ಫ್ರಮ್ ಕರ್ನಾಟಕ ಟು ಗಾಂಧಿ ಫ್ಯಾಮಿಲಿ ಎಲ್ಲ ಚೆನ್ನಾಗಿದೆ. ಸೊ ಇಷ್ಟು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ. ಸಂಪೂರ್ಣವಾಗಿ ಇವರು ಯಾವ ಒಂದು ನ್ಯಾಯ ನೀತಿ ಇಲ್ಲದೆ ಕಿರುಕುಳ ಮಾಡ್ತಿದ್ದಾರೆ. ಬೆಂಗಳೂರಿನಲ್ಲಿ ಸ್ಥಗಿತಗೊಳಿಸ್ಲಿಕ್ಕೆ